ಸಂಸ್ಥೆ ಇದೆ, ಅಲ್ಲಿ ಯಾರಾದ್ರೂ ಪರಭಾರಿ ಆಗಿದೆಯಾ, ಯಾರು ಖಾತೆ ಮಾಡ್ಕೊಂಡಿದ್ದಾರಾ, ಯಾರಿಗಾದ್ರೂ ದಾಖಲೆ ಮಾಡ್ಕೊಂಡಿದ್ದಾರಾ ಇಲ್ವಲ್ಲ? ಎಸ್, ರಸ್ತೆ ಇದೆ. ಏನ್ ತಪ್ಪು? ಸರ್ಕಾರದಲ್ಲಿ ಕೂಡ ಪ್ಲಾನ್ ಅನುಮೋದನೆ ಆಗಿದೆ, ಪಂಚಾಯತಿ ಅನುಮೋದನೆ ಆಗಿದೆ. ರಸ್ತೆ ಪಬ್ಲಿಕ್ ರಸ್ತೆ ಅದು, ಅದು ಯಾರು ಕಬಳಿಕೆ ಮಾಡಿಲ್ವಲ್ಲ. ವಾಟ್ ಇಸ್ ದ ಮೀನಿಂಗ್ ಬೈ ಕಬಳಿಕೆ? ಕಬಳಿಕೆ ಅಂದರೆ ಯಾವುದಾದ್ರು ಸರ್ಕಾರ ಜಮೀನನ್ನ ಅಕ್ರಮವಾಗಿ ದಾಖಲೆ ಮಾಡಿಕೊಂಡು ತನ್ನ ಹೆಸರು ಖಾತೆ ಮಾಡಿಕೊಂಡಿದ್ರೆ ಅದು ಕಬಳಿಕೆ. ಬಹುಶಃ ಮುನಿಸ್ವಾಮಿಗೆ ಆಮೇಲೆ ಭ್ರಷ್ಟ ಅಂತ ಮಾತಾಡೋದು, ಭ್ರಷ್ಟ ಪದಕ್ಕೆ ಅರ್ಥ ಕೊಟ್ಟಿದ್ದೀರಿ ಮುನಿಸ್ವಾಮಿಗೆ. ನನ್ನ ಜೀವನದಲ್ಲಿ ನಾನೆಲ್ಲ ಪರಿಸಲ್ಲಿ ಹೇಳಿದ್ದಾನೆ ನಿಮ್ಮಲ್ಲಿ 15 ಕ್ರಿಮಿನಲ್ ಕೇಸ್ ಎಸ್ಎನ್ ಮೇಲೆ ಅಂತ. ಏ ಮುನಿಸ್ವಾಮಿ, ಒಂದು ಕೇಸ್ ಇದೆಯಲ್ಲ ನನ್ನ ಮೇಲೆ. ನನ್ನ ಜೀವನದಲ್ಲಿ 35 ವರ್ಷ ವ್ಯಾಪಾರ ಮಾಡಿದ್ದೀನಿ, 30 ವರ್ಷ ರಾಜಕಾರಣ ಮಾಡಿದ್ದೀನಿ, ನಂದು ಯಾವ ಸ್ಟೇಷನಲ್ಲಿ ಕೂಡ ನನ್ನ ಮೇಲೆ ಒಂದೇ ಒಂದು ಕ್ರಿಮಿನಲ್ ಕೇಸ್ ಇಲ್ಲ. ನನ್ನ ಮೇಲೆ ಯಾವುದೇ ಕೂಡ ದೌರ್ಜನ್ಯ ಮಾಡೋದು ಆರೋಪ ಆಗಲಿ, ಸಮಾಜದಲ್ಲಿ ವಂಚನೆ ಮಾಡೋದು ಅದಕ್ಕಾಗಲಿ, ನನ್ನ ಮೇಲೆ ಒಂದೇ ಒಂದು ಆರೋಪ ಇಲ್ಲ. ವಿನಾಕಾರ ಬಾಯಿಗೆ ಬಂದಾಗ ಮಾತಾಡ್ತಾರೆ. ನಿನಗೆ ಒಬ್ಬ ಎಂ ಪಿ ಆಗಿ ನಿಮಗೆ BJP ಇದೆ, ಸಂಸ್ಕೃತಿ ನಿಮ್ಮದು BJP ಸಂಸ್ಕೃತಿ BJP ಅವ್ರದ್ದು. ಇಷ್ಟ ಬಂದಾಗ ಮಾತಾಡೋದಾ, ಬಾಯಿಗೆ ಬಂದಾಗ ಮಾತಾಡೋದಾ? ಇವತ್ತು ಹೆಚ್ಚಿಗೆ ಕೊಡ್ತಾಯಿದೆ ಮುನಿಸ್ವಾಮಿ, ಇನ್ನು ಮುಂದೆ ನೀನು ಬಾಯಿ ಬಂದ್ ಮಾಡಿಲ್ಲ ಅಂದರೆ ಅದರ ಪರಿಣಾಮ ನೆಟ್ಟಿಗೆ ಆಗೋದಿಲ್ಲ. ನೀನು ಸಾರ್ವಜನಿಕವಾಗಿ ಇನ್ನು ಚುನಾವಣೆ ಬರ್ತಾ ಇದೆ, ಡಿಪಾಸಿಟ್ ಸೋಲ್ತೀಯ ನೀನು, ಜನ ಕಾಯ್ತಾ ಇದ್ದಾರೆ. ನೀನು 4 ವರ್ಷಗಳು ಏನು ಆಟೋಟಪ್ಪ ಮಾಡಿದೆ, ಇವೆಲ್ಲವನ್ನು ಜನ ಕಾಯಿ ತೋಡ್ತಾ ಇದ್ದಾರೆ. ನೀನು ಎಲ್ಲ ಕಡೆ ಬೆಂಕಿ ಹೊಡೆಯೋ ಕೆಲಸವನ್ನು ಮಾಡಬೇಡ. ಸ್ವಾಮಿ, ನೀನು 50 ವರ್ಷ ಹೆಸರು ಹೇಳಿದ್ದೀಯ, ಇವತ್ತು ಅದೇ ಕ್ಲಾರಿಫೈ ಮಾಡ್ತೀನಿ. ಅಕ್ಕಪಕ್ಕ ಭೂಗಳರು ಅಂದರೆ ಅಕ್ಕಪಕ್ಕ ನಾವು ಯಾರು ಕೂತಿದ್ವಿ, ಯಾರಿದ್ವಿ? ಒಂದು ಕಡೆ ನಾನು, ಒಂದು ಕಡೆ ಮಂಜುನಾಥ್, ನಾ ಇಬ್ಬರು ಭೂಗಳರಾ? ನಿನ್ನ ಮಾತಾಡ್ತಾ ಏನು? ನಿನ್ನ ಸರ್ಕಾರ 4 ವರ್ಷ ಇತ್ತು, ಏನಾದರೂ ಪ್ರೂವ್ ಮಾಡ್ದೆ ನೀನು? ನಿನಗೇನು ಸಿಕ್ಕಿಲ್ಲ ಅಂತೇಳಿ ಪ್ರಚಾರ ಗಿಡಿಸ್ಕೊಳ್ಳೋದಕ್ಕೆ ಬಾಯಿಗೆ ಬಂದಾಗ ಎಸ್ ಎನ್ ನಾರಾಯಣ ಸ್ವಾಮಿ ಕೆರೆ ಕಳುವಿಗೆ. ಇವತ್ತು ಹೇಳ್ತಾ ಇದ್ದೀನಿ ಮುನಿಸ್ವಾಮಿ, ನಾನು ಯಾವುದಾದ್ರೂ ಕೆರೆಯಲ್ಲಿ, ಯಾವುದೇ ಕೆರೆಯಲ್ಲಿ ಒಂದು ಗುಂಡೆ ಜಮೀನನ್ನು ಒತ್ತುವರಿ ಮಾಡಿದ್ದರೆ, ಆ ಕೆರೆ ಒತ್ತುವರಿನ ನೀನು ಪ್ರೂವ್ ಮಾಡಿದರೆ, ಇವತ್ತು ಹೇಳ್ತೀನಿ ಜೀವನ ಪರ್ಯಂತ ನಾನು ನಿಮ್ಮ ಮನೆಯಲ್ಲಿ ಕೆಲಸಕ್ಕಿರ್ತೇನೆ. ಇಲ್ಲಾಂದರೆ ನೀನು ಬಂದು ಮಾತು ಕೊಟ್ಟು ತಪ್ಪಿದೀಯಾ, ನೀನು ಪ್ರೂವ್ ಮಾಡೋಕ್ಕಾಗಿಲ್ಲ. ನಮ್ಮ ಮನೆ ಹತ್ರ ವಾಚ್ಮ್ಯಾನ್ ಕೆಲಸ ಖಾಲಿ ಇದೆ, ಮತ್ತೆ ಕೆಲಸ ಮಾಡು.